हेलो अर्चना, थैंक्स अप्पा, कंग्रेट्स। ನಿನ್ನಂತ ಅಪ್ಪನೇ ಇಲ್ಲ, ಎಲ್ಲ ನಾನು ಅನ್ಕೊಂಡಾಗೆ ಆಯ್ತು. ಅತ್ತೆ ಮಾವ ಆಸ್ಪತ್ರೆಗೆ ಓಡಿದ್ರು. ಮಗಳೇ, ನಾವು ಅನ್ಕೊಂಡಿದ್ದೆಲ್ಲ ಉಲ್ಟಾ ಆಗಿದೆ. ಕಲ್ಪನಾಗ ಹಾಕಿದ ಪ್ಲಾನ್ಗೆ ಹರಿ ಸಿಕ್ಕಾಕೊಂಡ. ಹರಿ ಬೆಟ್ಟದಿಂದ ಜಾರಿ ಬಿದ್ದಿದ್ದಾನಂತೆ, ತುಂಬಾ ಏಟಾಗಿದೆ ಅಂತೆ. ಪ್ರಜ್ಞೆ ಇಲ್ಲದೆ ಆಸ್ಪತ್ರೆಯಲ್ಲಿದ್ದಾನಂತೆ. ಕಡೆಗೂ ನಿನ್ನ ಹಠಾನೇ ಸಾಧಿಸ್ಬಿಟ್ಟಿಯಲ್ಲ. ನೀನು ಹರಿನ ಬೆಟ್ಟಕ್ಕೆ ಕರ್ಕೊಂಡು ಹೋದಾಗ್ಲೇ ನನಗೆ ಗೊತ್ತಿತ್ತು ಅವನಿಗೆ ಏನಾದ್ರೂ ಮಾಡ್ತೀಯ ಅಂತ. ಆಸ್ಪತ್ರೆ ಸೇರೋ ಹಾಗೆ ಮಾಡ್ಬಿಟ್ಟಲೆ. ಹರಿಗೆ ಏನಾದ್ರೂ ಆದ್ರೆ ನೀನನ್ ಸುಮ್ನೆ ಬಿಡಲ್ಲ. ನೀನ್ ಯಾಕೆ ಇಲ್ಲಿಗೆ ಬಂದ? ನಿನಗೆ ಹೇಗ್ ಗೊತ್ತಾಯ್ತು ಹರಿ ಬಿದ್ದಿದ್ದಾನೆ, ಅವನಿಗೆ ಗೇಟ್ ಆಗಿದೆ ಅಂತ? ಇದೆಲ್ಲ ನಿಂದ ಕಿತ ಪತ್ತಿನ ನನಗೆ ಗೊತ್ತು. ನೀನು ನಿಮ್ಮಪ್ಪ ಸೇರೆ ಈ ಕುತಂತ್ರ ಮಾಡಿದ್ದೀರಿ. ನಿನ್ನಂತವಳು ನನ್ನ ಮನೆಗೆ ಬಂದು ಸೇರಿದಾಗಲೇ ನನ್ನ ಮಗನ ಪ್ರಾಣಕ್ಕೆ ಅಪಾಯ ಇತ್ತು ಅಂತ ಗೊತ್ತಿತ್ತು. ನಿನ್ನಂತವಳು ಒಂದು ಹೆಣ್ಣ. ಏನ್ರಿ ಇದು ನಾನ್ ಸೆನ್ಸ್? ಮನೆ ಜಗಳನ್ನು ಹಾಸ್ಪಿಟಲ್ ಅವ್ರಿಗೂ ತಗೊಂಬಂದಿದ್ದೀರಲ್ಲ. ನಮಸ್ತೆ, ನಾನು ಹರಿ ತಂದೆ. ಹರಿ ಹೇಗಿದ್ದಾನೆ ನೋಡಿ? ತಲೆಗೆ ಪೆಟ್ಟು ಬಿದ್ದಿದೆ, ಸ್ಕ್ಯಾನ್ ಮಾಡಿದೀವಿ. ಪ್ರಜ್ಞೆ ಬರೋವರೆಗೂ ಏನು ಹೇಳಕ್ಕಾಗಲ್ಲ. ಮಾಡ್ಕೋ. ಏನಾಯ್ತು ಅರ್ಚನಾ? ಈಗ ಹರಿ ಹೇಗಿದ್ದಾನೆ ಗೊತ್ತಿಲ್ಲ ಅಕ್ಕ. ಅಲ್ಲಮ್ಮ, ನೀನು ಆಸ್ಪತ್ರೆಯಿಂದ ತಾನೆ ಬರ್ತಿರೋದು, ನಿನ್ನ ಹರಿಗೆ ಏನು ಆಗಿಲ್ಲ ತಾನೆ? ಹರಿ ಹೇಗಿದ್ದಾನೆ ಅಂತಾನೆ ನೋಡಕ್ ಬಿಡ್ಲಿಲ್ಲ ಅಪ್ಪ. ಅತ್ತೆ ಮಾವ ನನ್ನನ್ನು ಒಡಗೆ ಬಿಡ್ಲಿಲ್ಲ, ಬೈದ್ ಕಳಿಸ್ಬಿಟ್ರು. ನೋಡು, ಪ್ರಜ್ಞೆ ಬಂದ ತಕ್ಷಣ ಫೋನ್ ಮಾಡಿ ಹೇಳ್ತೀನಿ ಅಂತ ಡಾಕ್ಟರ್ ಹೇಳಿದ್ದಾರೆ. ಹೇಳಮ್ಮ ಮಗಳೇ. ಅರೇ ಅಪ್ಪ, ಎಲ್ಲಿಗೆ ಹೋಗಿದ್ರಿ ಅಪ್ಪ? ಅಮ್ಮ, ಕಲ್ಪನಾ ಹರಿ ಎಲ್ಲೇ? ಚಾರ್ಮಾಡಿಲಿ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮುಗಿಸ್ಕೊಂಡು ಬರ್ತಾ ಇರೋವಾಗ ಹರಿ ಜಾರಿ ಬಿದ್ದು ಏಟ್ ಮಾಡ್ಕೊಂಡ್ಬಿಟ್ಟಿದ್ದಾರೆ, ಆಸ್ಪತ್ರೆಯಲ್ಲಿ ಇದ್ದಾನೆ. ಈಗ ಹೇಗಿದ್ದಾನತ್ತೆ? ತುಂಬಾ ಏಟಾಗಿದೆ ಚಿತ್ರ, ಪ್ರಜ್ಞೆನೇ ಬಂದಿಲ್ಲ. ಟ್ರೈನ್ ಹೇಳಿದ್ರತ್ತೆ ಪ್ರಜ್ಞೆ ಬರೋವರೆಗೂ ಏನು ಹೇಳಕ್ಕಾಗಲ್ಲ ಅಂತಿದ್ದಾರೆ, ತುಂಬಾ ಅಪಾಯ ಅಂತಿದ್ದಾರೆ. ಅಪ್ಪ ಮಾಡಿದ ಪಾಪದ ಫಲ ಮಗನ ಮೇಲೆ ಬರ್ತಾ ಇದೆ. ಇನ್ನು ಏನೇನ್ ನೋಡ್ಬೇಕಾಗಿದ್ಯೋ ಏನೋ. ತೋಂತ ತೋಂತ ನನ್ನ ಧೀಂತ ತೋಂತ ನನ್ನ ತೋಂತ ತೋಂತ ನನ್ನ ಧೀಂತ ತೋಂತ ನನ್ನ.